ವೆಲ್ಕಮ್ ಟು ಪ್ಲಾಂಟೇಶನ್ ಇನ್ಫೋ. ಜೀರಿಗೆ ಮೆಣಸಿನ ಕೃಷಿಯು ಒಂದು ಲಾಭದಾಯಕ ಕೃಷಿಯಾಗಿದ್ದು, ಇದನ್ನು ಪಾಲಿ ಹೌಸಲ್ಲಿ ಕೂಡ ತುಂಬ ಚೆನ್ನಾಗಿ ಬೆಳೆಯಬಹುದು. ಗಿಡದಿಂದ ಗಿಡಕ್ಕೆ 3 ಅಡಿಗಳ ಅಂತರ ಹಾಗೂ ಸಾಲಿನಿಂದ 4 ಅಡಿಗಳ ಅಂತರದಲ್ಲಿ ನೆಟ್ಟರೆ 1 ಎಕರೆಗೆ 3630 ಗಿಡಗಳನ್ನು ಹಾಕಬಹುದು. ಪಾಲಿ ಹೌಸಲ್ಲಿ ಈ ಗಿಡವು ತುಂಬ ಚೆನ್ನಾಗಿ ಬೆಳೆಯುತ್ತದೆ. ಒಂದು ಗಿಡವು ವರ್ಷಕ್ಕೆ ಸರಿಸುಮಾರು 500 ಗ್ರಾಂಗಳಷ್ಟು ಒಣಮೆಣಸನ್ನು ನೀಡುತ್ತದೆ. 1 ಕೆಜಿ ಒಣಗಿದ ಜೀರಿಗೆ ಮೆಣಸಿನ ಮಾರುಕಟ್ಟೆ ಬೆಲೆಯು 500 ರೂಪಾಯಿಗಳಿಂದ 600 ರೂಪಾಯಿಗಳವರೆಗೆ ಇರುತ್ತದೆ. 1 ಎಕರೆಯಲ್ಲಿ 1,500 ಕೆಜಿಯಿಂದ 2,000 ಕೆಜಿವರೆಗೆ ಮೆಣಸನ್ನು ಬೆಳೆಯಬಹುದು. ನೀವು ಕೂಡ ಬೆಳೆದು ಉತ್ತಮ ಆದಾಯ ಪಡೆಯಿರಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರಲ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು.